श्री गुरुभ्यो नमः। गीता संवत्सर। ओम ओम तत्सत्स्वरूपाय वासुदेवाय नमः। ओम तत्सदिति नामानि ब्रह्मणो वाचकानि वै पावयन्ति सदा सर्वान् गीताचार्यमहं भजे। ಪರಬ್ರಹ್ಮದ ಮೂರು ನಾಮಗಳಾದ ಓಂ ತತ್ ಸತ್ ಎಂಬಿವುಗಳು ಎಲ್ಲರನ್ನೂ ಯಾವಾಗಲೂ ಪವಿತ್ರಗೊಳಿಸುತ್ತವೆ. ಫೆಬ್ರವರಿ 18. ಪರಬ್ರಹ್ಮದ ಹೆಸರುಗಳಿವು: ಓಂ ತತ್ ಸದಿತಿ ನಿರ್ದೇಶಃ ಬ್ರಹ್ಮಣಸ್ತ್ರಿವಿಧ ಸ್ಮೃತಃ ಬ್ರಾಹ್ಮಣಾಸ್ತೇನ ವೇದಾಶ್ಚ ಯಜ್ಞಾಶ್ಚ ವಿಹಿತಾಃ ಪುರಾ. ಭಗವದ್ಗೀತಾ 17:23. ಪರಬ್ರಹ್ಮಕ್ಕೆ ಓಂ ತತ್ ಸತ್ ಎಂಬಿವು ಮೂರು ಹೆಸರುಗಳು. ಆದ್ದರಿಂದಲೇ ಹಿಂದಿನಿಂದಲೂ ಈ ಮೂರು ಹೆಸರುಗಳಿಂದ ಬ್ರಾಹ್ಮಣರು, ವೇದಗಳು ಹಾಗೂ ಯಜ್ಞಗಳು ವಿಹಿತವಾಗಿರುತ್ತವೆ. ಪುರಾಣಗಳಲ್ಲಿ ಪರಮಾತ್ಮನಿಗೆ ಸಹಸ್ರಾಧಿಕ ನಾಮಗಳನ್ನು ಹೇಳಿದ್ದಾರೆ. ಒಂದೊಂದು ದೇವರಿಗೂ ಸಹಸ್ರಾಧಿಕ ಹೆಸರುಗಳು ಪ್ರಸಿದ್ಧವಾಗಿರುತ್ತವೆ. ಅವುಗಳನ್ನು ಉಚ್ಚರಿಸುತ್ತಾ ಅರ್ಚನೆ ಪಾರಾಯಣಗಳನ್ನು ಮಾಡುವ ಸಂಪ್ರದಾಯವಿರುತ್ತದೆ. ಅವುಗಳನ್ನು ಗಟ್ಟಿ ಮಾಡುವುದೂ ಕಷ್ಟ, ಸ್ಪಷ್ಟವಾಗಿ ತಪ್ಪಿಲ್ಲದೆ ಸರಿಯಾಗಿ ಉಚ್ಚಾರಣೆ ಮಾಡುವುದೂ ಕಷ್ಟ, ಕ್ರಮವಾಗಿ ಪೂಜೆ ಮಾಡುವುದೂ ಕಷ್ಟವೇ. ಆದರೆ ಇಲ್ಲಿ ಹೇಳಿರುವ ಈ ನಾಮಗಳನ್ನು ಹೇಳುವುದು ಸುಲಭ. ಪರಮಾತ್ಮನಿಗೆ ಮೂರು ಹೆಸರುಗಳು. ಇವುಗಳನ್ನು ಚಿಕ್ಕ ಮಕ್ಕಳೂ ಕೂಡ ಸುಲಭವಾಗಿ ಹಾಗೂ ಸ್ಪಷ್ಟವಾಗಿ ಉಚ್ಚರಿಸಬಹುದು. ಆ ನಾಮಗಳೆಂದರೆ ಓಂ ತತ್ ಸತ್ ಎಂಬಿವುಗಳು. ಈ ಮೂರು ಹೆಸರುಗಳೂ ಪರಬ್ರಹ್ಮವನ್ನೇ ಹೇಳುತ್ತವೆ. ಓಂ ಎಂದರೂ, ತತ್ ಎಂದರೂ, ಸತ್ ಎಂದರೂ ಪರಮಾತ್ಮನೇ. ಯಜ್ಞ ದಾನ ತಪಸ್ಸನ್ನಾಚರಿಸಿದ ಮೇಲೆ ಓಂ ತತ್ಸತ್ ಎಂದು ಹೇಳುವ ಸಂಪ್ರದಾಯವು ಇರುತ್ತದೆಯಲ್ಲವೇ. ಈ ನಾಮತ್ರಯಗಳಿಂದಲೇ ಸಕಲ ಶಾಸ್ತ್ರೋಕ್ತ ಕರ್ಮಗಳು ಸಫಲವಾಗುತ್ತವೆ. ಓಂ ತತ್ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ವೇದಾಂತ ಸಂವತ್ಸರ. ಓಂ ಪರತತ್ವಸ್ವರೂಪವಿದೇ ವೇದಾಂತ ಭಾಸ್ಕರಾಯ ನಮಃ. ಯಸ್ಮಾದನ್ಯತ್ ಪರಂ ನಾಸ್ತಿ ಪತಿರನ್ಯೋ ನ ವಿದ್ಯತೆ ಸಯೇವ ಪರಮಾತ್ಮಾಯಂ ನೇಯೋ ವೇದಾಂತ ಭಾಸ್ಕರಃ. ಯಾವನಿಗಿಂತ ಹೆಚ್ಚಿನದಿಲ್ಲವೋ, ಯಾವನಿಗೆ ಇನ್ನೊಬ್ಬ ಪತಿ ಎಂಬುವವನು ಇಲ್ಲವೋ ಅವನನ್ನೇ ಪರಮಾತ್ಮನೆಂದು ತಿಳಿಯಬೇಕು. ಫೆಬ್ರವರಿ 18. ಪರಮಾತ್ಮನ ಲಕ್ಷಣವಿದು: ನ ತಸ್ಯ ಕಶ್ಚಿತ್ ಪತಿರಸ್ತಿ ಲೋಕೆ ನ ಚೇಷಿತ ನೈವ ಚ ತಸ್ಯ ಲಿಂಗಂ. ಶ್ವೇತಾಶ್ವತರೋಪನಿಷತ್ 6:9. ಅವನಿಗೆ ಇನ್ನೊಬ್ಬ ಪತಿಯು ಇಡೀ ವಿಶ್ವದಲ್ಲಿ ಅವನಿಗೊಬ್ಬ ಒಡೆಯನು ಇಲ್ಲ, ಅವನಿಗೆ ಗುರುತೂ ಇಲ್ಲ. ಪರಮಾತ್ಮನಿಗೆ ಇನ್ನೊಬ್ಬ ಒಡೆಯನು ಎಂಬುವನಿಲ್ಲ. ಅವನೊಬ್ಬನೇ ಪತಿ, ಅವನೇ ಈಶ, ಅವನೊಬ್ಬನೇ ಸರ್ವಕ್ಕೂ ಒಡೆಯನು. ಆ ಪರಮಾತ್ಮನನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುವ ಇನ್ನೊಬ್ಬ ಒಡೆಯನೆಂಬುವವನು ಇಲ್ಲವೇ ಇಲ್ಲ. ನಿಜವೇನೆಂದರೆ ಈ ವಿಶ್ವವೆಲ್ಲಕ್ಕೂ ಅವನೊಬ್ಬನೇ ಒಡೆಯನು ಅಲ್ಲ, ಅವನೊಬ್ಬನೇ ನಿಜವಾಗಿ ಇರುವವನು. ಇಂದ್ರ ಚಂದ್ರಾದಿ ದೇವಾದಿ ದೇವತೆಗಳೆಲ್ಲರೂ ಈ ಆತ್ಮನಿಗೆ ಅಧೀನರಾಗಿಯೇ ಬದುಕಿರುತ್ತಾರೆ. ಆತ್ಮನು ಮಾತ್ರ ಯಾವ ದೇವತೆಗಳಿಗೂ ದಾಸನಲ್ಲ. ಈ ಆತ್ಮನಿಗೆ ಯಾವ ಬಾಹ್ಯ ಲಕ್ಷಣಗಳೂ ಇಲ್ಲ. ಈ ಆತ್ಮನಿಗೆ ಕೈಕಾಲುಗಳು, ಇಂದ್ರಿಯ ಮನಸ್ಸುಗಳು, ಹೆಂಡತಿ ಮಕ್ಕಳು, ಶಸ್ತ್ರ ಅಸ್ತ್ರ ವಾಹನಾದಿಗಳು ಯಾವುವೂ ಇಲ್ಲ. ಇವನೇ ನಮ್ಮಗಳ ನಿಜಸ್ವರೂಪನು, ಇವನೇ ಪರಮಾತ್ಮನು. ಇವನನ್ನೇ ವೇದಾಂತದಲ್ಲಿ ಪ್ರತಿಪಾದನೆ ಮಾಡಿರುತ್ತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಸೋಪಾಧಿಕರಾದ ತ್ರಿಮೂರ್ತಿ ದೇವತೆಗಳು. ಇವರಿಗೂ ಪತಿಯಾಗಿರುವ ಆತ್ಮನೇ ವೇದಾಂತದ ಪರಬ್ರಹ್ಮವು. ಇವನನ್ನು ತಿಳಿದರೆ ಮುಕ್ತಿಯು ದೊರಕುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ. ಶಾಂಕರ ಸಂವತ್ಸರ. ವಾಸುದೇವಂ ಮಯಾಯ ಶ್ರೇಂಕರಾಯ ನಮಃ. ವಾಸುದೇವ ಪರಂ ಪ್ರಾಜ್ಞಂ ವಾಸುದೇವ ಪರಾಯಣಂ ವಾಸುದೇವಮಯಂ ವಂದೇ ಪರಂ ಭಕ್ತಂ ಹಿ ಶಂಕರಂ. ಫೆಬ್ರವರಿ 18. ಅನನ್ಯ ಭಕ್ತಿ ಎಂದರೇನು?
सर्वैरपि करणैः वासुदेवात् अन्यत् न पश्यति यया सा अनन्या भक्तिः। गीता भाष्य 11:54। ಯಾವ ಕರಣಗಳಿಂದಲೂ ವಾಸುದೇವ ಭಗವಂತನಿಗಿಂತ ಭಿನ್ನವಾದ ಏನನ್ನೂ ಕಾಣುವುದಿಲ್ಲವೋ ಅಂಥ ಭಕ್ತಿಗೆ ಅನನ್ಯ ಭಕ್ತಿ ಎಂದು ಹೆಸರು. ಭಗವದ್ಗೀತೆಯಲ್ಲಿ ಅನನ್ಯ ಭಕ್ತಿಯ ಮಹಿಮೆಯನ್ನು ಭಗವಂತನು ತಿಳಿಸಿದ್ದಾನೆ. ಅನನ್ಯ ಭಕ್ತಿಯಿಂದ ಭಗವಂತನ ಸ್ವರೂಪವನ್ನು ಭಕ್ತನು ಸರಿಯಾಗಿ ತಿಳಿದುಕೊಳ್ಳುತ್ತಾನೆ. ಅನನ್ಯ ಭಕ್ತಿಯಿಂದ ಭಗವಂತನೇ ಆಗಿಬಿಡುತ್ತಾನೆ ಎಂದು ತಿಳಿಸಿದೆ. ಈ ಅನನ್ಯ ಭಕ್ತಿಯ ಲಕ್ಷಣವನ್ನು ಭಕ್ತಾಗ್ರಗಣ್ಯರಾದ ಶಂಕರರು ಈ ಮೇಲಿನ ವಾಕ್ಯದಲ್ಲಿ ತಿಳಿಸಿರುತ್ತಾರೆ. ಅಜ್ಞಾನಿಗಳು ಪಂಚಕರಣಗಳಿಂದಲೂ ಅನಾತ್ಮ ವಸ್ತುಗಳನ್ನೇ ಕಾಣುತ್ತಾರೆ. ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗುಗಳಿಂದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳನ್ನು ಕಾಣುತ್ತಾ ರಾಗದ್ವೇಷಗಳಿಂದ ಕೂಡಿಕೊಂಡೇ ವ್ಯವಹಾರವನ್ನು ಮಾಡುತ್ತಾರೆ. ಇದರಿಂದ ಶೋಕಮೋಹಗಳನ್ನು ಅನುಭವಿಸುತ್ತಾ ದುಃಖ ಸಂಸಾರ ಸಾಗರದಲ್ಲಿ ಬಿದ್ದು ನರಳಾಡುತ್ತಿರುತ್ತಾರೆ. ಆದರೆ ಭಕ್ತರಾದವರು ಯಾವಾಗಲೂ ಭಗವಂತನಲ್ಲಿಯೇ ಪೂರ್ಣವಾಗಿ ಮನಸ್ಸಿಟ್ಟವರಾಗಿ ಎಲ್ಲದರಲ್ಲೂ ಭಗವಂತನನ್ನೇ ಕಾಣುತ್ತಾರೆ. ಕಾಯ ವಾಚ ಮನಸ ಭಗವಂತನನ್ನೇ ನೋಡುತ್ತಾ ಶಬ್ದ ಸ್ಪರ್ಶ ರೂಪ ರಸಗಂಧಗಳನ್ನೆಲ್ಲ ಭಗವಂತನನ್ನಾಗಿಯೇ ಕಾಣುತ್ತಾರೆ. ಇಂಥವರ ದೃಷ್ಟಿಯಿಂದ ಕೆಟ್ಟದ್ದೆಂಬುದು ಯಾವುದೊಂದೂ ಇರುವುದಿಲ್ಲ. ಇವರೇ ಅನನ್ಯ ಭಕ್ತರು. ಅನನ್ಯ ಭಕ್ತಿ, ಬ್ರಹ್ಮಜ್ಞಾನ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಓಂ ಶಾಂತಿ ಶಾಂತಿ ಶಾಂತಿ. ಸುರೇಶ್ವರ ಸಂವತ್ಸರ. ಓಂ ದೋಷರಹಿತಾಯ ಶ್ರೀ ಸುರೇಶ್ವರಾಯ ನಮಃ. ಮಾಯಾ ವಿದೂರಂ ಸದ್ಬ್ರಹ್ಮ ಸೂರ್ಯವದ್ಭಾತಿ ಸರ್ವದಾ ಚಿನ್ಮಾತ್ರ ಬ್ರಹ್ಮನಿಷ್ಠಂ ಶ್ರೀ ಸುರೇಶ್ವರಮಹಂ ಭಜೇ. ಫೆಬ್ರವರಿ 18. ಆತ್ಮನು ಸೂರ್ಯನಂತೆ. ಧೂಮಾಭ್ರಧೂಲೀನೀಹಾರೈ ಅಸ್ಪೃಷ್ಟೋಪಿ ದಿವಾಕರ ಯಥಾಚ್ಛನ್ನ ಇವಾಭಾತಿ ತಥೈವಾತ್ಮಾಪಿ ಮಾಯಯಾ. ಮಾನಸೋಲ್ಲಾಸ 8:22. ಅನ್ವಯಾರ್ಥ: ದಿವಾಕರ ಸೂರ್ಯನು ಧೂಮ ಅಭ್ರಧೂಲಿ ನಿಹಾರೈಹಿ ಹೊಗೆ ಮೋಡ ಧೂಳು ಮಂಜುಗಳಿಂದ ಅಸ್ಪೃಷ್ಟ ಅಪಿ ಮುಟ್ಟಲ್ಪಡದಿದ್ದರೂ ಯಥಾ ಹೇಗೆ ಛನ್ನ ಇವ ಮುಚ್ಚಲ್ಪಟ್ಟವನಂತೆ ಆಭಾತಿ ತೋರುತ್ತಾನೆಯೋ ತಥೈವ ಹಾಗೆಯೇ ಆತ್ಮ ಅಪಿ ಆತ್ಮನೂ ಕೂಡ ಮಾಯೆಯ ಮಾಯೆಯಿಂದ ಮುಚ್ಚಲ್ಪಟ್ಟವನಂತೆ ಕಾಣುತ್ತಾನೆ. ಭಾವಾರ್ಥ: ಸೂರ್ಯನಿಗೂ ಭೂಮಿಗೂ ಸಂಬಂಧವೆಲ್ಲಿ? ಸೂರ್ಯನು ಭೂಮಿಯಿಂದ 10 ಕೋಟಿ ಮೈಲಿ ದೂರದಲ್ಲಿದ್ದು ಇಡೀ ವಿಶ್ವವನ್ನೇ ಬೆಳಗುತ್ತಿದ್ದಾನೆ. ಇವನನ್ನು ಯಾರೂ ಮುಟ್ಟಲಾರರು, ಹಾಗೂ ಮುಚ್ಚಲೂ ಆರರು. ಆದರೂ ಮೋಡದಿಂದ ಮುಚ್ಚಲ್ಪಟ್ಟವನಂತೆ ಕಾಣಿಸುತ್ತಾನಲ್ಲವೇ. ಅದೇ ರೀತಿಯಲ್ಲಿ ಆತ್ಮನನ್ನು ಮಾಯೆಯು ಮುಚ್ಚಿರುವಂತೆ ಅವಿದ್ಯಾ ದೃಷ್ಟಿಯುಳ್ಳವರಿಗೆ ಆತ್ಮನು ಕಾಣುತ್ತಾನೆ. ವಿವರಣೆ: ಹೊಗೆಯಾಗಲಿ, ಮೋಡಗಳಾಗಲಿ, ಧೂಳಿನ ಕಣಗಳಾಗಲಿ, ಮಂಜಾಗಲಿ ಸೂರ್ಯನನ್ನು ಮುಚ್ಚಲಾರವು. ಆದರೂ ಮೋಡದಿಂದ ಮುಚ್ಚಲ್ಪಟ್ಟವನಂತೆ ಸೂರ್ಯನು ಕಾಣಿಸುತ್ತಾನಲ್ಲವೇ. ಹೀಗೆಯೇ ಆತ್ಮನು ಮಾಯಾ ಆವೃತನಾದಂತೆ ತೋರುತ್ತಾನೆ. ಆದರೆ ಸ್ವಯಂ ಪ್ರಕಾಶ ಸ್ವರೂಪನಾದ ಆತ್ಮನನ್ನು ಮಾಯೆಯು ಆವರಿಸಲು ಸಾಧ್ಯವೇ ಇಲ್ಲ. ಅವಿದ್ಯಾ ದೃಷ್ಟಿಯುಳ್ಳ ಅವಿವೇಕಗಳಿಗೆ ಆತ್ಮನು ಮಾಯಾವೃತನಾಗಿರುವಂತೆ ತೋರುತ್ತಾನೆ ಅಷ್ಟೇ. ಇದಕ್ಕೆ ಅವರ ಅವಿವೇಕವೇ ಕಾರಣ. ಓಂ ಶಾಂತಿ ಶಾಂತಿ ಶಾಂತಿ. ಸೂತ್ರ ಭಾಷ್ಯ ಸಂವತ್ಸರ. ಬ್ರಹ್ಮಾವಗತಿ ಫಲ ಪ್ರತಿಪಾದನ ಪಂಡಿತಾಯ ಸೂತ್ರ ಭಾಷ್ಯ ಕೃತೇ ನಮಃ. ಸಂಸಾರ ಬಂಧ ಹಾನಿ ಸ್ಯಾತ್ ಬ್ರಹ್ಮಜ್ಞಾನ ಬಲಾಧ್ರುವಂ ಸಯೇವ ಪುರುಷಾರ್ಥಶ್ಚ ಸೂತ್ರ ಭಾಷ್ಯ ಕೃತಂ ಭಜೇ. ಫೆಬ್ರವರಿ 18. ಬ್ರಹ್ಮಜ್ಞಾನದಿಂದ ಸರ್ವಾನರ್ಥ ನಿವೃತ್ತಿ. ಬ್ರಹ್ಮಾವಗತಿರ್ಹಿ ಪುರುಷಾರ್ಥಃ ನಿಶೇಷ ಸಂಸಾರ ಬೀಜ ಅವಿದ್ಯಾದಿ ಅನರ್ಥ ನಿಬರ್ಹಣಾತ್. ಬ್ರಹ್ಮಸೂತ್ರ ಶಾಂಕರ ಭಾಷ್ಯ 1:1:1.
ಬ್ರಹ್ಮಾವಗತಿಯೇ ಪುರುಷಾರ್ಥವು. ಏಕೆಂದರೆ ಬ್ರಹ್ಮಾವಗತಿಯಿಂದ ಸಂಸಾರಕ್ಕೆ ಕಾರಣವಾದ ಅವಿದ್ಯೆಯೇ ಮುಂತಾದ ಎಲ್ಲ ಅನರ್ಥಗಳೂ ಸಂಪೂರ್ಣವಾಗಿ ನಾಶವಾಗಿಬಿಡುತ್ತವೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆ ಪುರುಷಾರ್ಥ ಚತುಷ್ಟಯ ಎಂದು ಹೆಸರು. ಧರ್ಮ, ಅರ್ಥ, ಕಾಮಗಳಿಗೆ ತ್ರಿವರ್ಗ ಎಂದೂ, ಮೋಕ್ಷಕ್ಕೆ ಪರಮ ಪುರುಷಾರ್ಥ ಎಂದೂ ಹೆಸರು. ಮೋಕ್ಷವೆಂದರೆ ಜನ್ಮ ಮರಣ ಬಂಧನದಿಂದ ಬಿಡುಗಡೆ. ಇದಕ್ಕೆ ಮುಕ್ತಿ, ಕೈವಲ್ಯ, ಅಮೃತತ್ವ, ಅಶರೀರತ್ವ, ಬ್ರಾಹ್ಮೀ ಸ್ಥಿತಿ ಮುಂತಾದ ಹೆಸರುಗಳಿವೆ. ಮೋಕ್ಷವೇ ಮಾನವ ಜನ್ಮದ ಹೆಗ್ಗುರಿ. ಇದೇ ಪರಮ ಪುರುಷಾರ್ಥ, ಇದೇ ಅತ್ಯಂತ ಹೆಚ್ಚಿನ ಫಲ. ಬ್ರಹ್ಮಾವಗತಿಯೇ ಪುರುಷಾರ್ಥ. ಬ್ರಹ್ಮಾವಗತಿ ಎಂದರೆ ಬ್ರಹ್ಮಾವಗಮ, ಬ್ರಹ್ಮಾತ್ಮ ಜ್ಞಾನ, ಬ್ರಹ್ಮಾನುಭೂತಿ. ಬ್ರಹ್ಮಾವಗತಿಯೇ ಪುರುಷಾರ್ಥವು. ಏಕೆಂದರೆ ಬ್ರಹ್ಮಜ್ಞಾನದಿಂದ ಅಧ್ಯಾಸವು ನಾಶವಾಗಿ ಸಂಸಾರವೆಂಬ ಅನರ್ಥಗಳೆಲ್ಲವೂ ಸಂಪೂರ್ಣವಾಗಿ ನಾಶವಾಗಿ ಬಿಡುತ್ತವೆ. ಬ್ರಹ್ಮಜ್ಞಾನದಿಂದ ಅವಿದ್ಯಾ ನಿವೃತ್ತಿ ಎನ್ನುವುದಕ್ಕಿಂತಲೂ ಬ್ರಹ್ಮವಿದ್ಯೆಯೇ ಮೋಕ್ಷ ಎನ್ನುವುದೇ ಯುಕ್ತ. ಇಂಥ ಬ್ರಹ್ಮಾವಗತಿಯನ್ನು ಹೊಂದಬೇಕಾದರೆ ಅಂಥ ಮುಮುಕ್ಷು ಸಾಧಕನು ಸಾಧನ ಚತುಷ್ಟಯ ಸಂಪನ್ನನಾಗಿ ಬ್ರಹ್ಮಜಿಜ್ಞಾಸೆಯನ್ನು ಮಾಡುತ್ತಿರಬೇಕು. ಅದನ್ನೇ ಈ ಬ್ರಹ್ಮಸೂತ್ರ ಶಾಸ್ತ್ರದಲ್ಲಿ ವಿಸ್ತಾರವಾಗಿ ಮಾಡಲಾಗಿದೆ. ಆದ್ದರಿಂದ ಮುಮುಕ್ಷುಗಳಾದ ಅಧ್ಯಾತ್ಮ ಸಾಧಕರು ಈ ಬ್ರಹ್ಮಸೂತ್ರ ದರ್ಶನವನ್ನು ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು. ಸರ್ವಾನರ್ಥ ನಿವೃತ್ತಿಗೆ ಪರಮ ಪುರುಷಾರ್ಥ ಎಂದು ಹೆಸರು. ಗುರುಸ್ತುತಿ ಸಂವತ್ಸರ ಫೆಬ್ರವರಿ 18. ಓಂ ಪರತತ್ವಸ್ವರೂಪವಿದೇ ವೇದಾಂತ ಭಾಸ್ಕರಾಯ ನಮಃ. ಯಸ್ಮಾದನ್ಯತ್ ಪರಂ ನಾಸ್ತಿ ಪತಿರನ್ಯೋ ನ ವಿದ್ಯತೆ ಸಯೇವ ಪರಮಾತ್ಮಾಯಂ ನೇಯೋ ವೇದಾಂತ ಭಾಸ್ಕರಃ. ಯಾವನಿಗಿಂತ ಹೆಚ್ಚಿನದಿಲ್ಲವೋ, ಯಾವನಿಗೆ ಇನ್ನೊಬ್ಬ ಪತಿ ಎಂಬುವನು ಇಲ್ಲವೋ ಅವನನ್ನೇ ಪರಮಾತ್ಮನೆಂದು ತಿಳಿಯಬೇಕು. ಓಂ ಓಂ ತತ್ಸತ್ ಸ್ವರೂಪಾಯ ವಾಸುದೇವಾಯ ನಮಃ. ಓಂ ತತ್ಸದಿತಿ ನಾಮಾನಿ ಬ್ರಹ್ಮಣೋ ವಾಚಕಾನಿ ವೈ ಪಾವಯಂತಿ ಸದಾ ಸರ್ವಾನ್ ಗೀತಾಚಾರ್ಯ ಮಹಂ ಭಜೇ. ಪರಬ್ರಹ್ಮದ ಮೂರು ನಾಮಗಳಾದ ಓಂ, ತತ್, ಸತ್ ಎಂಬಿವುಗಳು ಎಲ್ಲರನ್ನೂ ಯಾವಾಗಲೂ ಪವಿತ್ರಗೊಳಿಸುತ್ತವೆ. ಓಂ ವಾಸುದೇವಮಯಾಯ ಶ್ರೀಶಂಕರಾಯ ನಮಃ. ವಾಸುದೇವ ಪರಂ ಪ್ರಾಜ್ಞಂ ವಾಸುದೇವ ಪರಾಯಣಂ ವಾಸುದೇವಮಯಂ ವಂದೇ ಪರಂ ಭಕ್ತಂ ಹಿ ಶಂಕರಂ. ವಾಸುದೇವ ಪರರು, ಪ್ರಾಜ್ಞರು, ವಾಸುದೇವ ನಿಷ್ಠರು, ವಾಸುದೇವಮಯರು, ಪರಮಭಕ್ತರೂ ಆದ ಶಂಕರರನ್ನು ವಂದಿಸುತ್ತೇನೆ. ಓಂ ದೋಷರಹಿತಾಯ ಶ್ರೀ ಸುರೇಶ್ವರಾಯ ನಮಃ. ಮಾಯಾವಿದೂರಂ ಸದ್ಬ್ರಹ್ಮ ಸೂರ್ಯವದ್ಭಾತಿ ಸರ್ವದಾ ಚಿನ್ಮಾತ್ರ ಬ್ರಹ್ಮ ನಿಷ್ಠಂ ಶ್ರೀ ಸುರೇಶ್ವರಮಹಂ ಭಜೇ. ಸದ್ರೂಪವಾದ ಬ್ರಹ್ಮವು ಮಾಯಾರಹಿತವಾಗಿ ಯಾವಾಗಲೂ ಸೂರ್ಯನಂತೆ ಹೊಳೆಯುತ್ತಿದೆ. ಚಿನ್ಮಾತ್ರ ಬ್ರಹ್ಮನಿಷ್ಠರಾದ ಸುರೇಶ್ವರರನ್ನು ಭಜಿಸುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಸುಭಾಷಿತ ಸಂವತ್ಸರ ಫೆಬ್ರವರಿ 18. ದೂರದಿಂದ ಸುಂದರಗಳಿವು. ದೂರತಃ ಪರ್ವತೋ ರಮ್ಯ ಬಂಧೂ ರಮ್ಯ ಪರಸ್ಪರಂ ಯುದ್ಧಸ್ಯ ಚ ಕಥಾ ರಮ್ಯ ತ್ರೀಣಿ ರಮ್ಯಾಣಿ ದೂರತಃ. ದೂರದಿಂದ ನೋಡಿದರೆ ಬೆಟ್ಟ ಸುಂದರ, ದೂರದಿಂದ ನೋಡಿದಾಗ ನೆಂಟರಿಷ್ಟರು ಸುಂದರ, ದೂರದಿಂದ ನೋಡಿದಾಗ ಯುದ್ಧದ ಕಥೆ ಸುಂದರ. ಹೀಗೆ ಈ ಮೂರೂ ದೂರದಿಂದ ಮಾತ್ರ ಸುಂದರ. ದೂರದ ಬೆಟ್ಟ ನುಣ್ಣಗೆ ಗಾದೆ. ಭೂಪಟದಲ್ಲಿ ಹಿಮಾಲಯ, ವಿಂಧ್ಯ ಪರ್ವತಗಳನ್ನು ನೋಡಿದಾಗ, ಸಿನಿಮಾ ನಾಟಕಗಳಲ್ಲಿ ಗುಟ್ಟ ಬೆಟ್ಟಗಳನ್ನು ನೋಡಿದಾಗ, ಅಥವಾ ಕೆಳಗೆ ನಿಂತು ದೂರದಿಂದ ಪರ್ವತಗಳನ್ನು ನೋಡಿದಾಗ ನೋಡಲು ತುಂಬ ರಮ್ಯವಾಗಿರುತ್ತವೆ. ಅಥವಾ ಕವಿಗಳು ಪರ್ವತಗಳನ್ನು ವರ್ಣಿಸುವುದನ್ನು ಕೇಳಿದಾಗ ತುಂಬ ಸಂತೋಷವಾಗುತ್ತದೆ. ಆದರೆ ಪರ್ವತಗಳನ್ನೇ ನೇರವಾಗಿ ನೋಡಿದಾಗ ಅಲ್ಲಿ ಕಲ್ಲು, ಬಂಡೆ, ಮುಳ್ಳು, ಮರ, ಹಳ್ಳ, ಕೊಳ್ಳ, ಹಾವು, ಚೇಳು ಎಲ್ಲವೂ ಸೇರಿಕೊಂಡು
ಅತ್ಯಂತ ಭಯಂಕರವಾಗಿರುತ್ತದೆಯಲ್ಲವೇ? ನಾಲ್ಕು ಜನ ಅಣ್ಣ ತಮ್ಮದರನ್ನು ದೂರದಿಂದ ನೋಡಿದಾಗ ಒಬ್ಬ ಡಾಕ್ಟರ್, ಮತ್ತೊಬ್ಬ ಪ್ರೊಫೆಸರ್, ಇನ್ನೊಬ್ಬ ಇಂಜಿನಿಯರ್, ಮತ್ತೊಬ್ಬ ಬ್ಯಾಂಕ್ ಮ್ಯಾನೇಜರ್. ಇವರನ್ನೆಲ್ಲ ದೂರದಿಂದ ನೋಡಿದಾಗ ಯಾರಿಗಾದರೂ ಸಂತೋಷವೇ? ಆದರೆ ಅವರಿಗೆ ಪರಸ್ಪರ ದ್ವೇಷ, ವಿರೋಧವಿರಬಹುದು. ಆ ನಾಲ್ಕು ಪುತ್ರರ ತಂದೆ ತಾಯಿಗಳ ಪಾಡು ನಾಯಿಪಾಡಾಗಿರುತ್ತದೆ. ತಮ್ಮ ಸುಪುತ್ರರ ಅನ್ಯೋನ್ಯತೆಯನ್ನು ಆ ತಂದೆ ತಾಯಿಗಳ ಬಾಯಿಯಿಂದಲೇ ಕೇಳಿದಾಗ ನಮಗೂ ದುಃಖವಾಗುತ್ತದೆ. ಇನ್ನು ಯುದ್ಧದ ಕಥೆಯನ್ನು ರಾಮಾಯಣ, ಮಹಾಭಾರತ, ಪುರಾಣಗಳು ವರ್ಣಿಸುವುದನ್ನು ಕೇಳಿದಾಗ ಎಷ್ಟು ಸುಂದರವಾಗಿರುತ್ತದೆ. ಕವಿಗಳು ತಮ್ಮ ಕಾವ್ಯಗಳಲ್ಲಿ ಯುದ್ಧದ ವರ್ಣನೆಯನ್ನು ತುಂಬ ಚೆನ್ನಾಗಿ ಮಾಡಿರುತ್ತಾರೆ. ಆದರೆ ರಣರಂಗಕ್ಕೇ ಹೋಗಿ ಅದನ್ನು ಕಣ್ಣಾರೆ ನೋಡಿಬಿಟ್ಟರೆ ಅಬ್ಬಾ, ಅದು ಪ್ರತ್ಯಕ್ಷ ನರಕ ಸದೃಶ. ದೂರದಿಂದ ನೋಡಿದ್ದು ಸುಳ್ಳು, ಹತ್ತಿರದಿಂದ ಕಂಡದ್ದೇ ಸತ್ಯ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.